ಓ ಪ್ರಿಯಾ, ಒಂದ್ಸತಿ ಹಿಂದೆ ತಿರುಗಿ ನೋಡ್ತೀಯಾ? ಪ್ರಿಯಾ, ಓ ಪ್ರಿಯಾ, ಒಂದ್ಸತಿ ಹಿಂದೆ ತಿರುಗಿ ನೋಡಲ್ವಾ? ಮದಿರಾ ಗ್ರಾಮದಲ್ಲಿ ಬಹಳ ಕಾಲದಿಂದ ಜನ ಬಹಳ ಕಷ್ಟ ಪಡ್ತಿದ್ದಾರೆ. ಆ ಊರಿಗೆ ಬರ್ಬೇಕಾದ್ರೂ, ಆ ಊರಿಂದ ಹೊರಗೆ ಹೋಗ್ಬೇಕಾದ್ರೂ ಒಂದೇ ದಾರಿ, ಅದೇ ದೆವ್ವಗಳ ದಾರಿ. ಆ ದಾರಿಯಲ್ಲಿ ಹೋದ್ರೆ ಎರಡು ತಲೆಗಳ ಒಂದು ದೆವ್ವ ಬಹಳ ಪ್ರೀತಿಯಿಂದ ಕರೆಯುತ್ತೆ. ಹಿಂದೆ ತಿರುಗಿ ನೋಡಿದ್ರೆ ಸಾಕು, ಅದ್ರ ಕೈಯಲ್ಲಿ ಸತ್ತು ಹೋಗೋದೆ. ಅದಕ್ಕೆ ಆ ದಾರಿಯಲ್ಲಿ ಯಾರು ಹೋಗೋದೇ ಇಲ್ಲ. ಊರಲ್ಲಿ ಎಲ್ರೂ ಭಯ ಪಟ್ಕೊಂಡು ಬದುಕ್ತಾ ಇದ್ದಾರೆ. ಒಂದಿನ ಎಷ್ಟಿನ ಅಂತ ಹೀಗೆ ಈಗಲೇ ಸುಮಾರು ಜನ ಊರಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ. 8 ವರ್ಷದಿಂದ ಈ ದೆವ್ವ ನಮ್ಗೆ ತೊಂದರೆ ಕೊಡ್ತಾನೆ ಇದೆ. ಊರಿಗೆ ಯಾರನ್ನೂ ಬಿಡ್ತಾನೆ ಇಲ್ಲ. ಊರಿಂದ ಯಾರು ಹೊರಗಡೆ ಹೋಗೋಕು ಆಗ್ತಾ ಇಲ್ಲ. ನಮ್ಮ ಕಷ್ಟವನ್ನ ಪಾರು ಮಾಡೋರು ಇಲ್ವಾ? ನಮ್ಮ ಕಷ್ಟವನ್ನು ಹೇಳಿ ಸಹಾಯ ಕೇಳಬೇಕು ಅಂತ ಮಾಂತ್ರಿಕ ಅಜ್ಜಿ ಹತ್ರ ಹೋದ, ಯಾರು ಕೂಡ ವಾಪಸ್ ಬಂದಿಲ್ಲ. ಅವ್ರನ್ನ ಆ ಪಿಸಾಚಿನ ಕೊಂದಿರ್ಬೇಕು. ಮಾಂತ್ರಿಕ ಅಜ್ಜಿಗೆ ನಮ್ಮ ಕಷ್ಟ ಗೊತ್ತಾದ್ರೆ ಬಂದು ಖಂಡಿತವಾಗಿ ಸಹಾಯ ಮಾಡ್ತಾರೆ. ಆದ್ರೆ ಅವರಿಗೆ ಹೇಳೋದು ಹೇಗೆ? ಎಂದಿನಂತೆ ಪಾರಿವಾಳ ಕಾಲಿಗೆ ಚೀಟಿ ಕಟ್ಟಿ ಅದನ್ನ ಕಳ್ಸೋಣ. ನದಿಯಲ್ಲಿ ಮರಕ್ಕೆ ಬಾವುಟ ಕಟ್ಟಿ ಬಿಡೋಣ. ಅದು ಮಾತ್ರ ಅಲ್ಲದೆ ಇನ್ನು 2 ದಿನದಲ್ಲಿ ಅಮಾವಾಸ್ಯೆ. ಈ ತಿಂಗಳು ಸುಬ್ಬಾರೋ ಮನೆಯಿಂದ ಬಲಿ ಹೋಗ್ಬೇಕು. ಎಂದಿನಂತೆ ಮಹಿಳೆಯರು ಹೊರಗಡೆ ಬರಲೇಬಾರದು. ಅಮಾವಾಸ್ಯೆ ಸಾಯಂಕಾಲ ಎಲ್ಲರೂ ಕೂಡ ಅನಂತಗಿರಿ ಊರಿನ ಎಲ್ಲೆಗೆ ಬರಬೇಕು. ಈ ಅಮಾವಾಸ್ಯೆ ಬಂದ್ರೆ ಊರಲ್ಲಿ ಪಿಸಾಚಿ. ಸರಿ, ಊರ್ ಬಿಟ್ಟು ಹೋಗೋಣ ಅಂದ್ರೆ ಊರ್ ಎಲ್ಲೆಯಲ್ಲಿ ಪಿಸಾಚಿ. ಈ 2 ದೆವ್ವಗಳ ಹತ್ರ ನಾವು ಸಿಕ್ಕಾಕೊಂಬಿದ್ವಿ. ಮಾಂತ್ರಿಕ ಅಜ್ಜಿ, ನೀವೇ ಕಾಪಾಡ್ಬೇಕು. ಯಾವಾಗಿನ ಹಾಗೆ ಆ ಮಂತ್ರದ ಅಮ್ಮನಿಗೆ ಊರಿನ ಕಷ್ಟಗಳನ್ನ ವಿವರಿಸ್ತಾ ಒಂದು ಚೀಟಿ ಬರೆದು ಪಾರಿವಾಳದ ಕಾಲಕ್ಕೆ ಕಟ್ಟಿ ಗಾಳಿಯಲ್ಲಿ ಬಿಟ್ರು. ಒಂದು ಕೊಂಬೆಗೆ ಬಾವುಟ ಹಾಕಿ ಆ ಸಮಸ್ಯೆನ ವಿವರವಾಗಿ ಬರೆದು ನದಿಯಲ್ಲಿ ಅದನ್ನು ತೇಲಿ ಬಿಟ್ಬಿಟ್ರು. ಅಮಾವಾಸ್ಯೆ ರಾತ್ರಿ ಎಲ್ರು ತಮಟೆ ಹೊಡ್ಕೊಂಡು ಊದ್ಕೊಂಡು ಕತ್ತೆನ ನಡೆಸ್ಕೊಂಡು ಹೋಗಿ ಪುಲಿಮೇರ ಬೆಟ್ಟದ ಮೇಲೆ ಒಂದು ಮಂಟಪದ ಹತ್ರ ಆ ಕತ್ತೆನ ಬಲಿ ಕೊಟ್ಟು ಅಲ್ಲೇ ಇದ್ದ ಒಂದು ದೊಡ್ಡ ಪಾತ್ರೆಗೆ ಬಲಿ ಕೊಟ್ಟ ಆ ಕತ್ತೆ ರಕ್ತನ ತುಂಬಿ ಆ ಕತ್ತೆಗೆ ಒಂದು ಕತ್ತಿ ಕುಚ್ಚಿ ಜೋರಾಗಿ ಕಹಳೆಗಳನ್ನ ಊದ್ತಾ ಹಿಂದೆ ತಿರುಗದೆ ಹೊರಟೋಗ್ತಾರೆ. ಮಾರನೇ ದಿನ ಆ ಪಾತ್ರೆಯಲ್ಲಿ ಒಂದು ತೊಟ್ಟು ರಕ್ತ ಕೂಡ ಇರಲ್ಲ. ಆ ಕತ್ತೆ ಮಾಂಸನ ಯಾರೋ ಪೂರ್ತಿ ತಿಂದು ಬರೀ ಎಮಕೆಗಳು ಮಾತ್ರ ಅಲ್ಲಿ ಬಿಟ್ಟಿರ್ತಾರೆ. ಹೀಗೆ ಇದ್ದಾಗ ಒಂದ್ ರಾತ್ರಿ, ಏ ರಾಜು, ನಮ್ಮ 3 ಜನರನ್ನ ನಾವು ಹೇಗಾದರೂ ಕಾಪಾಡಲೇಬೇಕು. ದೆವ್ವದ ದಾರಿಯಲ್ಲಿ ನಾವು ಹೋಗಿ ಮಾಂತ್ರಿಕ ಅಜ್ಜಿಯನ್ನ ಕರ್ಕೊಂಡ್ಬರ್ಬೇಕು. ಅಜ್ಜಿ ಬಂದ್ರೆ ಖಂಡಿತವಾಗಿ ಆ ದೆವ್ವ ಸತ್ತೋಗುತ್ತೆ. ಹೌದು ಕಣ, ಹೌದು. ಆದ್ರೆ ನಾವು ಹೇಗೆ ಹೋದ್ರು ಕೂಡ ಆ ದೆವ್ವದ ಬಳಿ ಸತ್ತೋಗ್ಬಿಡ್ತೀವಿ. ಅವತ್ತು ಶಂಕರವ್ರನ್ನ ಆ ದೆವ್ವದಿಂದ ಏನೋ ಮಾಡಕ್ಕೆ ಆಗಿಲ್ಲ. ಈಗಲೂ ಹಾಗೆ ಹೋದ್ರೆ? ಹೌದು, ಶಂಕರ್ ದೆವ್ವ ಕರೆದ್ರು ಕೂಡ ಹಿಂದ್ಗಡೆ ತಿರುಗಿ ನೋಡಿಲ್ಲ. ಹಿಂದೆ ತಿರುಗಿ ನೋಡಿಲ್ಲ ಅಂದ್ರೆ ಆ ದೆವ್ವ ಏನೋ ಮಾಡಲ್ಲ. ಹೇಗೋ ಧೈರ್ಯ ಮಾಡಿಕೊಂಡು ಮಧು ಯಾರಿಗೂ ಹೇಳ್ದೆ ಆ ದೆವ್ವಗಳ ದಾರಿಯಲ್ಲಿ ಹೋಗ್ತಾ ಇದ್ದಾನೆ. ಕತ್ಲಾಯ್ತು. ವಿಚಿತ್ರವಾದ ಶಿಲ್ಪಗಳು,
ಒಂದೊಂದೇ ಪ್ರತ್ಯಕ್ಷವಾಗ್ತಾ ಇವೆ. ಹಿಂದೆ ದೆವ್ವಗಳು ಬರ್ತಾ ಇವೆ. ಪ್ರಿಯಾ, ಓ ಪ್ರಿಯಾ, ಒಂದ್ಸತಿ ಹಿಂದೆ ತಿರುಗಿ ನೋಡ್ತೀಯಾ? ಪ್ರಿಯಾ, ಓ ಪ್ರಿಯಾ, ಒಂದ್ಸತಿ ಹಿಂದೆ ತಿರುಗಿ ನೋಡ್ತೀಯಾ? ಕಿವಿಯಲ್ಲಿ ಹತ್ತಿ ಇಟ್ಕೊಂಡಿರೋದ್ರಿಂದ ಮಧುಗೆ ದೆವ್ವ ಕರೆಯೋದು ಕೇಳಿಸ್ಲಿಲ್ಲ. ಆದ್ರೆ ಆ ದೆವ್ವದ ಮುಖ ಹಾವಿನ ಹಾಗೆ ಮಧು ಮುಂದೆ ಬಂದು ಹಿಂದೆ ತಿರುಗಿದ ತಕ್ಷಣ ಸಾಯಿಸೋದಕ್ಕೆ ನಾವು ಕಮಲ ದೆವ್ವಗಳಲ್ವೋ, ಕವಲ ದೆವ್ವಗಳು. ಮಾರನೇ ದಿನ ರಾಜುವಿಂದ ಮಧು ಬಗ್ಗೆ ಊರಲ್ಲಿ ಎಲ್ರಿಗೂ ಗೊತ್ತಾಯ್ತು. ಒಂದ್ ವಾರ ಕಳೆದ್ರು ಮಂತ್ರಗಳ ಅಮ್ಮ ಬರ್ಲಿಲ್ಲ, ಮಧು ಬಗ್ಗೆನೂ ಗೊತ್ತಾಗ್ಲಿಲ್ಲ. ಆ ರೀತಿ ಊರಲ್ಲಿರೋರೆಲ್ರೂ ನಿರಾಶೆ ಆಗಿದ್ರು. ಒಂದಿನ ದೆವ್ವಗಳ ರಸ್ತೆಯಲ್ಲಿ ಇಬ್ರು ನಡ್ಕೊಂಡ್ ಬರ್ತಾ ಇದ್ರು. ಆಗ್ಲೇ ಕತ್ಲಾದಾಗ ವಿಚಿತ್ರ ಶಿಲ್ಪಗಳು ಒಂದೊಂದೇ ಪ್ರತ್ಯಕ್ಷ ಆಗ್ತಾ ಇದೆ. ಬಹಳ ಭಯಂಕರವಾಗಿ ನಗು ಕೇಳಿಸತ್ತೆ. ಅರೆ ಲಕ್ಷ್ಮಣ್, ಈ ವಿಗ್ರಹಗಳು ನೋಡೋದಕ್ಕೆ ತುಂಬಾ ವಿಚಿತ್ರವಾಗಿದೆ. ಅದು ಮಾತ್ರ ಅಲ್ಲ, ಎಷ್ಟು ಭಯಂಕರವಾದ ಒಂದು ನಗು ಈ ವಿಗ್ರಹ. ಆ ದಾರಿ ಮತ್ತೆ ಆ ನಗು ತುಂಬಾ ತುಂಬಾ ವಿಚಿತ್ರವಾಗಿದೆ. ಬೇಗ ಬೇಗ ನಡಿ, ಓರಿ ಹೋಗ್ಬೇಕು. ಹಾಗೆ ಬೇಗ ಬೇಗ ನಡ್ಕೊಂಡು ಹೋಗ್ತಾ ಇದ್ದಾರೆ. ಆಗ್ಲೇ ಆ ದೆವ್ವ ಅವರು ಹಿಂದೆ ಪ್ರತ್ಯಕ್ಷವಾಗಿ ಕರೆಯುತ್ತೆ. ಪ್ರಿಯಾ, ಓ ಪ್ರಿಯಾ, ಒಂದ್ಸತಿ ಹಿಂದೆ ತಿರುಗಿ ನೋಡ್ತೀಯಾ? ಪ್ರಿಯಾ, ಓ ಪ್ರಿಯಾ, ಒಂದ್ಸತಿ ಹಿಂದೆ ತಿರುಗಿ ನೋಡಲ್ವಾ? ಆ ಕೂಗಿಗೆ ಇಬ್ರು ಹಿಂದೆ ತಿರುಗಿ ನೋಡ್ತಾರೆ. ಯಾರು ಕರೆದಿದ್ದು? ಯಾರು ಇಲ್ವಲ್ಲ ಹಾಗನ್ಕೊಂಡು ಊರೊಳಗೆ ಹೊರಟೋಗ್ತಾರೆ. ರಾಮನ ಲಕ್ಷ್ಮಣನ ನೋಡಿ ಊರವರೆಲ್ಲ ಆಶ್ಚರ್ಯಪಟ್ರು. ಈ ದೆವ್ವಗಳ ರಸ್ತೆಯಲ್ಲಿ ಬಂದು 8 ವರ್ಷಗಳಲ್ಲಿ ಬದುಕಿ ಬಂದವರು ಯಾರೂ ಇಲ್ಲ, ಅಂಥದ್ರಲ್ಲಿ ಇವರಿಬ್ರು ಬಂದ್ಬಿಟ್ರು, ಅದು ಕೂಡ ಅರ್ಧರಾತ್ರಿಯಲ್ಲಿ. ಮಾರನೇ ದಿನ ಗೌಡ್ರು ರಾಮನ ಲಕ್ಷ್ಮಣ್ಣ ಕೇಳಿ ದೆವ್ವಗಳ ದಾರಿ ಬಗ್ಗೆ ಕೇಳ್ಕೊಂಡ್ರು. ಹಿಂದ್ಗಡೆಯಿಂದ ಯಾರೋ ಕರೆಯೋದು, ವಿಚಿತ್ರವಾದ ಶಿಲ್ಪಗಳು, ಭಯಂಕರವಾದ ನಗು ಬಗ್ಗೆ ವಿವರವಾಗಿ ಹೇಳಿದ್ರು. ಏನಿದು ದೆವ್ವದ ದಾರಿ? ಹೌದು, ಯಾರನ್ನ ಕೊಲ್ತಾ ಇದ್ದಾರೆ? ಅದೆಲ್ಲವನ್ನ ತಿಳ್ಕೊಬೇಕಂದ್ರೆ ಮಾಂತ್ರಿಕ ಅಜ್ಜಿನೇ ಬರ್ಬೇಕು. ಅವಾಗ್ಲೇ ಈ ಗ್ರಾಮ ಜನರು ಆ ಪಿಸಾಚಿಯಿಂದ ತಪ್ಸ್ಕೊಳಕಾಗುತ್ತೆ. ದಯವಿಟ್ಟು ಮಾಂತ್ರಿಕ ಅಜ್ಜಿಯನ್ನ ಕರ್ಕೊಂಬನ್ನಿ. ಊರಿನ ಕಷ್ಟ ಎಲ್ಲ ತಿಳ್ಕೊಂಡು ಹೇಗಾದ್ರೂ ಈ ಊರವ್ರಿಗೆ ಹಿಡ್ದಿರೋಂತ ಈ ದೆವ್ವದ ಕಷ್ಟನ ಪರಿಹರಿಸ್ಬೇಕು ಅಂತ ಧೈರ್ಯವಾಗಿ ಮತ್ತೆ ಆ ದೆವ್ವಗಳ ದಾರಿಯಲ್ಲಿ ಮಂತ್ರಗಳ ಅಮ್ಮನ ಕರ್ಕೊಂಡ್ ಬರಕ್ಕೆ ಹೋಗ್ತಾರೆ. ಹೇಗೋ ದೆವ್ವಗಳ ದಾರಿಯಲ್ಲಿ ದೆವ್ವಗಳಿಂದ ತಪ್ಪಿಸ್ಕೊಂಡು ಗೌಡ್ರು ಹೇಳಿದ ರಸ್ತೆಯಲ್ಲೇ ಹೋಗಿ ಆಶ್ರಮ ಸೇರ್ಕೊಂಡು ನಡೆದಿದ್ದೆಲ್ಲ ಮಂತ್ರಗಳ ಅಮ್ಮನಿಗೆ ಹೇಳ್ತಾರೆ. ಏನು, ದೆವ್ವಗಳ ದಾರಿಯಲ್ಲಿ ಮತ್ತೆ ದೆವ್ವನ? ಕಮಲ ಆತ್ಮ ಸತ್ತಿದ್ಯಲ್ಲ, ಮತ್ತೆ ಇದ್ಯಾರು? ಬನ್ನಿ ಹೋಗೋಣ. ಈಗ ಹೇಳಿ ದೆವ್ವಗಳ ದಾರಿಯಲ್ಲಿ 3 ಜನನು ಹೋಗ್ತಿದ್ದಾರೆ. ಪ್ರಿಯಾ, ಓ ಪ್ರಿಯಾ, ಒಂದ್ಸತಿ ಹಿಂದೆ ತಿರುಗಿ ನೋಡ್ತೀಯಾ? ಪ್ರಿಯಾ, ಓ ಪ್ರಿಯಾ, ಒಂದ್ಸತಿ ಹಿಂದೆ ತಿರುಗಿ ನೋಡಲ್ವಾ? ಅರೆ ರಾಮ ಮತ್ತೆ ಲಕ್ಷ್ಮಣ, ಹಿಂದೆ ತಿರುಗ್ಬೇಡಿ. ಹಾಗೆ ಹೇಳೋ ಅಷ್ಟರಲ್ಲಿ ಅವ್ರು ಹಿಂದೆ ತಿರುಗ್ಬಿಟ್ರು. ಇದ್ದಕ್ಕಿದ್ದ ಹಾಗೆ ದೆವ್ವ ಮಾಯ ಆಯ್ತು. ನನ್ನ ತಲೆಯಲ್ಲಿ ಬೇತಾಳ ಕಿರೀಟ ಇರೋದ್ರಿಂದ ನನ್ನ ಯಾವ ದೆವ್ವನು ಏನೂ ಮಾಡಕ್ಕಾಗಲ್ಲ. ಆದ್ರೆ ನಿಮ್ಮಿಬ್ಬರನ್ನ ಯಾಕೆ ಏನೂ ಮಾಡಿಲ್ಲ? ಹಾಗನ್ಕೊಂಡು ಊರಿನೊಳಗೆ ಹೋಗ್ತಾಳೆ. ಆ ಅಜ್ಜಿಗೆ ಗೌಡ್ರು ನಡೆದಿದ್ದೆಲ್ಲ ಹೇಳಿದ್ರು. ಇಂದಿನಂತೆ ಎಲ್ಲೆಯನ್ನ ಕಾಯೋ ದೆವ್ವಕ್ಕೆ
ಕತ್ತೆಯನ್ನ ಬಲಿಕೊಟ್ಟು ರಕ್ತವನ್ನ ಒಂದೊಂದು ಅಮಾವಾಸ್ಯೆ ಹಾಕ್ತಾನೆ ಇದೀವಿ. ಕತ್ತೆಗಳ ರಕ್ತ ಒಯ್ಯಿರಿ ಅಂತ ಯಾರ್ ಹೇಳಿದ್ದಪ್ಪ? ಪುಲಿಮೇರ ದೆವ್ವಕ್ಕೆ ಮೇಕೆ ರಕ್ತ ಹಾಕ್ಬೇಕು. ಆ ರೀತಿ ಮೇಕೆ ರಕ್ತವನ್ನ ಹಾಕ್ತಾ ಇರ್ಬೇಕಾದ್ರೆ ಭಯಂಕರವಾದ ಒಂದು ಶಬ್ದ ಕೇಳ್ತು. ನಂಗೆ ಕತ್ತೆಯನ್ನ ಬಲಿ ಕೊಡಿ, ಕತ್ತೆ ರಕ್ತವನ್ನ ಮಾತ್ರ ನಾನು ಕುಡಿತೀನಿ. ಬಲಿ ಬಲಿ ಬಲಿ. ಏನು ಪೊಲಿಮೇರ ಪಿಶಾಚಿದು ಧ್ವನಿ ಕೇಳಿಸ್ತಾ? ನನಗೆ ಏನು ಅನುಮಾನವಾಗಿದೆ. ಆಸ್ತ್ರಿಕ ವಿವಸ್ತ್ರಿಕ ಆಗಮಾಯ ಪ್ರೇತಲೋಕವಾಸಿ ಆವಾಹಂ. ಆ ರೀತಿ ಮಂತ್ರ ಓದಿದ ತಕ್ಷಣ ಪೊಲಿಮೇರ ಪಿಶಾಚಿ ಪ್ರತ್ಯಕ್ಷ ಆಗ್ತಾಳೆ. ನನ್ನ ಶಕ್ತಿ ಆವಿಯಾದ ತಕ್ಷಣ ನಾನು ನನ್ನ ಲೋಕಕ್ಕೆ ಹೋಗ್ಬಿಟ್ಟಿದ್ದೆ. ಈ ರಕ್ತ ಕುಡಿತಿರೋದು ನಾನಲ್ಲ, ಅಶ್ಮಕು. ಅಶ್ಮಕೂನ? ಅದ್ಯಾರು? ಊರಿನೊಳಗೆ ದೆವ್ವ ಬರ್ದೆ ಆ ಅಶ್ಮಕು ಕಾಪಾಡ್ತಾ ಇದ್ದಾನಾ? ಅಶ್ಮಕು ಪಿಶಾಚಿ ಅಲ್ಲ, ಮನುಷ್ಯ. ಬೇತಾಳವರ ತಗೊಂಡಿರೋ ಮನುಷ್ಯ. ಅವನಿಗೆ ಸಾವಿಲ್ಲ. ಅವನಿಗೂ ಈ ದೆವ್ವಗಳ ದಾರಿ ದೆವ್ವಗಳಿಗೆ ಏನ್ ಸಂಬಂಧ? ಅದು ಗೊತ್ತಾಗ್ಬೇಕು ಅಂದ್ರೆ ದೆವ್ವಗಳ ದಾರಿಯಲ್ಲಿ ಅಳ್ತಿರೋ ಆ ದೆವ್ವಗಳನ್ನ ಕೇಳಿ. ಹಾಗ ಹೇಳಿ ಪೊಲಿಮೇರ ಪಿಶಾಚಿ ಮಾಯ ಆಗ್ಬಿಡತ್ತೆ. ರಾಮ ಲಕ್ಷ್ಮಣನ ಹಿಂದೆ ಇಟ್ಕೊಂಡು ಮಂತ್ರಗಳ ಅಮ್ಮ ದೆವ್ವಗಳ ದಾರಿ ಮಧ್ಯದಲ್ಲಿ ಕೂತ್ಕೊಂಡು ಅಸ್ತ ಸಾಮುದ್ರಿಕ ರಂಗೋಲೆ ಹಾಕಿ ವಶೀಕರಣ ಮಂತ್ರ ಹೇಳ್ತಾಳೆ. ಬೆಂಕಿಯೊಳಗೆ ಕಪ್ಪಿ ಎಳ್ಳು ಹಾಕ್ತಾ ಅಸ್ತ್ರಿಕ ವಿವಸ್ತ್ರಿಕ ಆಗಮಾಯ ಪ್ರೇತ ಲೋಕವಾಸಿ ಆವಾಹಂ. ಈ ರೀತಿ ಮಂತ್ರಗಳಿಗೆ ಪ್ರತ್ಯಕ್ಷವಾದ್ವು ಕವಲದೆವ್ವಗಳು. ನೀವ್ ಯಾರು? ನಮ್ಮೂರವ್ರನ್ನ ಯಾಕೆ ಸಾಯಿಸ್ತಿದ್ದೀರಾ? ನಮ್ ಹೆಸರು ರಮಾ ಉಮಾ. ನಾವು ಇಲ್ಲಿಂದ ಬಹಳ ದೂರ ಇರೋ ಅಂತ ಕನ್ನೀರಿ ಊರವಲ್ಲಂ. ಅಲ್ಲಿ ಒಂದು ಅನಂತಗಿರಿ ಬೆಟ್ಟದಲ್ಲಿ ಒಂದು ಮಂಟಪ ಇದೆ. ಅಲ್ಲಿ ಒಂದು ಮಹಿಮೆ ಇರೋ ಬೇತಾಳ ವಿಗ್ರಹ ಇದೆ. ಆ ವಿಗ್ರಹಕ್ಕೆ ಅವಳಿ ಜವಳಿ ಹೆಣ್ಮಕ್ಕಳನ್ನ ಬಲಿ ಕೊಟ್ರೆ ಸಾವಿರೋದಿಲ್ಲ ಅಂತ ಅಶ್ಮಕು ಅನ್ನೋ ತಾಂತ್ರಿಕ ನಮ್ಮನ್ನ ಅಪಹರಿಸಿ ಈ ದಾರಿ ಕರ್ಕೊಂಡು ಬಂದು ಆ ಬೇತಾಳ ವಿಗ್ರಹದ ಮುಂದೆ ನಮ್ಗೆ ಬಲಿ ಕೊಟ್ಟು ಸಾವಿಲ್ದೇ ಇರೋ ವರ ತಗೊಂಡ. ಅಶ್ಮಕು, ನಿಮಗೆ ಅಮರತ್ವ ಸಿಕ್ಕಿದೆ, ಆದ್ರೆ ಇಷ್ಟವಲ್ಲದೆ ಬಲವಂತವಾಗಿ ಕೊಲೆ ಮಾಡಿದಕ್ಕೆ ಕನ್ಯೆ ಹೆಣ್ಮಕ್ಳು ಇಬ್ರು ಕೂಡ ಭಯಂಕರವಾದ ಪಿಶಾಚಿ ಆಗ್ತಾರೆ. ನಿನ್ನ ಸಾವಿಗೋಸ್ಕರ ಕಾಯ್ತಾನೆ ಇರ್ತಾರೆ. ಅವ್ರು ಮಾತ್ರ ನಿನ್ನ ಕೊಲ್ಲಕ್ಕಾಗುತ್ತೆ. ಅದೇನು ಬೇತಾಳ, ಅಮರತ್ವ ನಂಗಿದೆ ತಾನೆ? ಇದೆ. ಆದ್ರೆ ಅವರನ್ನ ಬಲಿ ಕೊಡುವಾಗ ನಿಂಗೆ ಆ ವರ ಇರಲಿಲ್ಲ. ಅದು ಮಾತ್ರ ಅಲ್ಲ, ಅವರು ಸತ್ತು ಪಿಶಾಚಿ ಆಗ್ಬೇಕಾದ್ರೆ ಭಯಂಕರವಾದ ಜೋಡಿ ದೆವ್ವಗಳಾಗ್ತಾರೆ. ಅವರ ಕೈಯಲ್ಲೇ ನಿನ್ನ ಸಾವಿದೆ. ಅವರು ಆತ್ಮವಾಗಿ ಆ ದೆವ್ವದ ದಾರಿಯಲ್ಲಿ 18 ವರ್ಷ ಸುತ್ತಾಡ್ತಾ ಇರ್ತಾರೆ. ನನ್ನ ಶಕ್ತಿಯಿಂದ ಊರು ಎಲ್ಲೆಯನ್ನ ಅವರು ದಾಟಕ್ಕೆ ಆಗಲ್ಲ. ಆದ್ರೆ 18 ವರ್ಷ ತನಕ ಈ ಊರಿನ ಗಡಿಯನ್ನ ದಾಟ್ಬೇಡ, ಹೋದ್ರೆ ಸತ್ತೋಗ್ತೀಯ. ಅದಕ್ಕೆ ನಾವು ದೆವ್ವಗಳಾಗಿ ಬದಲಾಗಿ ಈ ದಾರಿಯಲ್ಲಿ ಕಾವಲ್ ಕಾಯ್ತಿದೀವಿ. ಯಾರೇ ಈ ಕಡೆ ಬಂದ್ರು ಮಾರು ವೇಷದಲ್ಲಿ ಆ ಅಶ್ಮಕನೇ ಬಂದಿದ್ದಾನೆ ಅಂತ ಅವ್ರನ್ನ ಸಾಯಿಸ್ತಾ ಇದ್ದೀವಿ. ಸ್ವಲ್ಪ ದಿನ ಮುಂಚೆ ಈ ಇಬ್ರು ಕಾಣಿಸಿದ್ರು. ಇವರು ಯಾರೋ ಅಲ್ಲ, ನಮ್ ಹಾಗೆ ಅವಳಿ ಜವಳಿ, ನಮ್ ಚಿಕ್ಕಮ್ಮನ ಮಕ್ಕಳು, ನನ್ ತಮ್ಮಂದ್ರು. ನಾವ್ ಸತ್ತಿದ್ದೀವಿ ಅನ್ನೋ ವಿಷಯ ಗೊತ್ತಿಲ್ಲದೆ ಊರೂರು ತಿರುಗಾಡಿ ನಮ್ಮನ್ನ ಹುಡುಕೊಂಡು ಇಲ್ಲಿಗೆ ಬಂದಿದ್ದಾರೆ. ಮತ್ತೆ ನಿಮ್ ಆತ್ಮಗಳಿಗೆ ಶಾಂತಿ ಸಿಗ್ಬೇಕು ಅಂದ್ರೆ ಅವನು ಸಾಯ್ಬೇಕು, ಆ ಅಶ್ಮಕು ಸಾಯ್ಬೇಕು. ಮಾರನೇ ದಿನ ರಾಮ ಲಕ್ಷ್ಮಣ ಇಬ್ರು ಅನಂತಗಿರಿ ಬೆಟ್ಟದಲ್ಲಿರೋ ಆ ಬೇತಾಳ ಮಂಟಪ ಹತ್ರ ಹೋಗಿ ಬೇತಾಳ, ನೀನು ತುಂಬಾ ಶಕ್ತಿಶಾಲಿ ಅಂತ ನಂಗೆ ಗೊತ್ತಾಗಿ ತುಂಬಾ ದೂರದಿಂದ ಬಂದು ಆ ದೆವ್ವದ ದಾರಿಯಲ್ಲಿದ್ದ ಆ ದೆವ್ವವನ್ನ ಕೊಂದು ನಾವು ನಿಮ್ಮತ್ರ ಬಂದ್ಬಿಟ್ವಿ. ನಮ್ಗೊಂದು ವರವನ್ನ ಕೊಡು ಬೇತಾಳ. ಹಾಗೆ ಹೇಳ್ತಾ ಇದ್ದ ಹಾಗೆ ಪಕ್ಕದ ಗೃಹದಲ್ಲಿದ್ದ ಅಶ್ಮಕು ಹೊರಗ್ ಬಂದು, ಏನು ನಿಜವಾಗ್ಲೂ ದೆವ್ವದ ದಾರಿಯಲ್ಲಿದ್ದ ಆ ಪಿಸಾಚಿನ ಕೊಂದ್ರ? ಹೌದು, ಕೊಂದಾಕ್ತಿವಿ. ನಾ ನಂಬೋದಿಲ್ಲ, ಇನ್ನು ಆ ಪಿಸಾಚಿಗೆ 10 ವರ್ಷ ಆಯಸ್ಸಿದೆ. ಆ ದಾರಿಯಲ್ಲಿ ಹುಳ ಕೂಡ ಹೋಗ್ಬಿಡಲ್ಲ.
ನಾನೇ ವೇಷ ಹಾಕೊಂಡು ಬರ್ತಾ ಇದ್ದೀನಿ ಅಂತ ಸುಮಾರು ಜನರನ್ನ ಅದಕ್ಕೊಂದು ಹಾಕ್ತೋ. ಇಲ್ಲ ಶ್ಮುಖೋ, ನಿಜಾನೇ ಆ ಜೋಡಿ ದೆವ್ವನ್ನ ಮಾಂತ್ರಿಕ ಅಜ್ಜಿಯ ಸಹಾಯದಿಂದ ಭಸ್ಮ ಮಾಡಾಯ್ತು. ನಂಬು, ಬೇಕಾರೆ ಬಾ, ನಾವಿಬ್ರು ತೋರಿಸ್ತೀವಿ. ಇಷ್ಟು ಧೈರ್ಯದಿಂದ ಹೇಳ್ತಾ ಇದ್ರಂದ್ರೆ ಅದು ನಿಜ ಅನ್ಸುತ್ತೆ. ಹೋಗಿ ನೋಡೋಣ. ಹಾಗನ್ಕೊಂಡು ಅವ್ರ ಜೊತೆ ದೆವ್ವಗಳ ದಾರಿಯಲ್ಲಿ ಹೊರಟ. ಅವರನ್ನ ಬಲಿ ತಗೊಂಡ ಅಶ್ಮಕುನ ಚೆನ್ನಾಗಿ ಸಾಯಿಸಿ ಆತ್ಮಶಾಂತಿಗಾಗಿ ಗಾಳಿಯಲ್ಲಿ ತೇಲ್ ಹೋದ್ರು. ಆ ದೆವ್ವಗಳ ದಾರಿಯಲ್ಲಿ ಆ ದೆವ್ವಗಳ ಬಾಧೆಯಿಂದ ಕಾಪಾಡಿದ್ದಕ್ಕೆ ಮಂತ್ರಗಳ ಅಮ್ಮನಿಗೆ, ರಾಮ್ ಲಕ್ಷ್ಮಣರಿಗೆ ಮದಿರೆ ಪ್ರಜೆಗಳು ಕೃತಜ್ಞತೆ ಸಲ್ಲಿಸಿದ್ರು. ಏ ಅಜ್ಜಿ, ನಿನ್ ಏನ್ ಮಾಡ್ತೀನಿ ಅಂತ ನೋಡು, ನಿನ್ನ ಸಾವು ನನ್ನ ಕೈಯಿಂದಾನೆ. ಆ ಜೋಡಿ ದೆವ್ವಗಳಿಗೆ ಭಯಪಟ್ಟು ಗುಡ್ಡದಲ್ಲಿ ಯಾರಿಗೂ ಗೊತ್ತಿಲ್ಲದೆ 29 ದಿನ ಮಲ್ಗಿ ಒಂದೇ ಒಂದು ದಿನ ಮಾತ್ರ ತುಂಬಾ ಹಸಿವಿನಿಂದ ಈ ಊರ್ಜನ ಹಾಕು ಆ ಕತ್ತೆ ರಕ್ತವನ್ನ ಕುಡಿತಾ ಇದ್ದೆ. ನನ್ನ ನಂಬಿಸಿ ಆ ಜೋಡಿ ದೆವ್ವಗಳತ್ರ ನನ್ನ ಬಲಿ ಕೊಟ್ಬಿಟ್ಟೆಯಲ್ಲ, ಬಿಡಲ್ಲ, ನೀನ್ ಸುಮ್ನೆ ಬಿಡಲ್ಲ, ಕೊಂದ್ ಹಾಕ್ತೀನಿ.